ವಾಯುಮಂಡಲದಲ್ಲಿ ಮಾನವನಿಗೆ ತಿಳಿಯದ ಅದೆಷ್ಟೋ ಅಚ್ಚರಿ ನಿಗೂಢ ಆಗಾಗ ಗೋಚರಿಸ್ತಾನೆ ಇರುತ್ತೆ. ಇದೀಗ ಇಂಥದ್ದೇ ನಿಗೂಢತೆಗೆ ಸಕ್ಕರೆ ನಾಡಿನಲ್ಲಿರೋ ಪುಟ್ಟ ಗ್ರಾಮ ಸಾಕ್ಷಿಯಾಗ್ತಾ ಇದೆ. ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಕೊಪ್ಪ ಗ್ರಾಮದ ಪಟ್ಟಲದಮ್ಮ ದೇವಾಲಯದ ಗೋಪುರದಿಂದ ಕಳೆದ 15 ದಿನಗಳಿಂದ ಉಸಿರು ಬಿಡುವ ಶಬ್ದವೊಂದು ಕೇಳಿ ಬರ್ತಾ ಇದೆ. ಇಷ್ಟು ವರ್ಷ ಇಲ್ಲದ ಈ ಶಬ್ದ ಈಗ್ಯಾಕೆ ಕೇಳಿ ಬರ್ತಾ ಇದೆ ಅಂತ ಕೊಪ್ಪ ಗ್ರಾಮದ ಜನತೆ ಸೇರಿದಂತೆ ಸುತ್ತಮುತ್ತಲಿನ ಹತ್ತೂರಿನ ಜನ ಆಶ್ಚರ್ಯಗೊಂಡಿದ್ದಾರೆ. ಕೆಲವರು ಇದು ದೇವಿ ಮುನಿಸಿಕೊಂಡಿದ್ದಾಳೆ, ಹೀಗಾಗಿ ಈ ತೆರನಾದ ಶಬ್ದ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ. ಹಸು ಅಂತ ಅಂತ ಇರ್ತದೆ. ಹಸು ಅಂತ ಜನದ ಸಂಪತ್ತಿನಲ್ಲಿ ಬಂದು ಕೇಳಿಸ್ಕೊಳ್ಳೋರು ಚೆನ್ನಾಗಿ ಕೇಳಿಸ್ತದೆ. ಈ ಕೂಟ್ರ ಪಟ್ರ ಗಲಾಟೆ ಆದರೆ ಇದು ನಿಶಬ್ದ ಆಗಿರ್ತದೆ. ಹಾಗೆ ಬೆಳಗ್ಗೆ 6 ಗಂಟೆ ತಕ್ಕೂ ಚೆನ್ನಾಗಿ ಕೇಳಿಸ್ತದೆ. ಸಂಜೆ ಬೆಳಗ್ಗೆ ಎಲ್ಲ ಬಂದು ಅದು 20 ದಿವಸ ಆಯಿತು. ಜನ ಅಂತ ಅವ್ರೆ ಈ ಥರ ಆಯ್ತದೆ ಅಂತ. ನಾವು ಬಂದು ನೋಡೋಣ ಅಂತೇಳಿ ಬಂದು ನಮಗೂ ಅದೇ ಥರ ಕೇಳಿಸ್ತೀವಿ. ಯಾವಾಗ ಗೋಪುರದಿಂದ ಶಬ್ದ ಕೇಳಿ ಬರಲಾರಂಭಿಸಿತೋ ಆಗ ಗೋಪುರದ ಮೇಲೆ ಪಕ್ಷಿ ಅಥವಾ ಹಾವು ಸೇರಿಕೊಂಡಿರಬಹುದು ಅನ್ನೋ ಅನುಮಾನಗೊಂಡ ಗ್ರಾಮಸ್ಥರು ಗೋಪುರದ ಮೇಲೆ ಹತ್ತಿ ನೋಡಿದ್ದಾರೆ. ಆದರೆ ಶಬ್ದದ ಮೂಲ ಮಾತ್ರ ಪತ್ತೆಯಾಗಿಲ್ಲ. ಇನ್ನು ಊರಿನವರು ಹೇಳುವ ಪ್ರಕಾರ ಪಟ್ಟಲದಮ್ಮ ದೇವಿ ಗ್ರಾಮಸ್ಥರ ಮೇಲೆ ಮುನಿಸಿಕೊಂಡು ಈ ರೀತಿ ಉಸಿರು ಬಿಡ್ತಿದ್ದಾಳೆ ಅನ್ನೋದು ಅವರ ಹೇಳಿಕೆ. ಅಷ್ಟಕ್ಕೂ ದೇವಿಯ ಈ ಮುನಿಸಿಗೆ ಕಾರಣವೇನು ಅಂತ ವಿಚಾರಿಸಿದ್ರೆ 11 ವರ್ಷದಿಂದ ಹಬ್ಬ ಹಾಗೂ ಕೊಂಡೋತ್ಸವ ನಿಂತಿದೆ. ಅಲ್ಲದೆ 2 ಸಮುದಾಯಗಳ ನಡುವೆ ಏರ್ಪಟ್ಟಿರುವ ದೇವಸ್ಥಾನದ ಜಾಗದ ವಿವಾದದಿಂದಾಗಿ ದೇವಾಲಯ ನಿರ್ಮಾಣ ಕಾಮಗಾರಿಯೂ ನಿಂತಿದೆ. ಇದಕ್ಕಾಗಿ ಮುಂದಾಗುವ ಅಪಾಯದ ಮುನ್ಸೂಚನೆಯನ್ನ ಈ ರೀತಿ ನೀಡ್ತಿದ್ದಾಳೆ ದೇವಿ ಅಂತ ಊರಿನ ಕೆಲವರು ಹೇಳ್ತಿದ್ದಾರೆ. ಸರ್, ಇಲ್ಲಿ ಮೊದಲನೇ ಪ್ರಾಬ್ಲಮ್ಮು ದೇವಸ್ಥಾನ ಕಡೆಯಿಂದ ಆಯ್ತಾ ಇರೋಂಥದ್ದು. ಮೊದಲನೇದು 11 ವರ್ಷದಿಂದ ನಮ್ಮೂರು ದೇವಸ್ಥಾನದ ಕೊಂಡ ನಡೆದಿಲ್ಲ. ಎರಡನೇದು ದೇವಸ್ಥಾನ ಕಟ್ಟೋಕ್ಕೆ ಅಂತ ಶುರು ಮಾಡಿದ್ರು. ದೇವಸ್ಥಾನದಾಗ 20 ಲಕ್ಷ ದುಡ್ಡ ಖರ್ಚು ಮಾಡಿ ಕಂಬಗಳ ರೆಡಿ ಮಾಡಿಸಿ ಮುಂದೆ ತಗೊಬಂದು ಮಡಿಕೊಂಡವ್ರೆ, ಅವು ಹಂಗೆ ಬಿದ್ದಾವೆ. ಮೂರನೇದು ಕೆರೆ ತವಿರ್ತಕ್ಕಂಥದ್ದು ನಮ್ಮ ಅಮ್ಮನಿಗೆ ಕೊಂಡಂಗೆ ಸೌದೆಗೆ ಅಂತ ಒಂದಷ್ಟು ಮರಗಳನ್ನ ಬಿಟ್ಕೊಂಡವ್ರೆ ಕೋರಿ ನಮ್ಮ ಕೆರೆ ಏರಿ ಮೇಲೆ. ಆ ಏರಿ ಮೇಲೆ ಇರೋ ಮರಗಳನ್ನ ಹರಾಜು ಹಾಕವ್ರೆ. ಅವತ್ತಿಂದ ಸ್ಟಾರ್ಟ್ ಆದಂಥ ಸೌಂಡ್ ಇದು. ಇನ್ನೊಂದು ಇಲ್ಲಿರ್ತಕ್ಕಂಥ ರಾಜಕೀಯ ವ್ಯಕ್ತಿಗಳು. ಇದಕ್ಕೆ ಉತ್ತರ ನೀಡೋ ಮತ್ತೊಂದು ಸಮುದಾಯದ ಜನ ಜಾಗದ ವಿಚಾರದಲ್ಲಿ ಸಮಸ್ಯೆ ಇರೋದು ನಿಜ, ಆದರೆ ದೇವಾಲಯಕ್ಕಾಗಿ ನಾವು ಸಹ 4 ಅಡಿ ಜಾಗ ಬಿಟ್ಟುಕೊಡೋಕೆ ನಿರ್ಧರಿಸಿದ್ದೇವೆ, ಸಮಸ್ಯೆ ಶೀಘ್ರದಲ್ಲಿಯೇ ಬಗೆಹರಿಯಲಿದೆ ಅಂತಾರೆ. ಮಠದವರು ಕಾರಣ ಅಂತಂದರೆ ನಮಗೂ ಅವ್ರಿಗೂ ಜಾಗದ ಅಳತೆ ಇದೆ, ಅದೇನು ತೊಂದರೆ ಏನಿಲ್ಲ. 4 ಅಡಿಗೆ ಅದನ್ನು ಈಗ ಆಲ್ರೆಡಿ ತಹಸೀಲ್ದಾರವರು ದುರಸ್ತು ಮಾಡಿದ್ದಾರೆ. ಅಳತೆ ಒಂದು ಮಾಡಿಕೊಡ್ಬೇಕು. ಈ ಚುನಾವಣೆ ಮುಗಿದ ತಕ್ಷಣ ಮಾಡ್ತೀವಿ ಅಂತ ಹೇಳಿದರು. ಇನ್ನೊಂದು 15 ದಿವಸದಲ್ಲಿ ಇದು ಕ್ಲಿಯರ್ ಆಗುತ್ತೆ. ಕ್ಲಿಯರ್ ಆದಮೇಲೆ ಸರ್ ಇದಾಗಲೇ ಒಂದು 20 ವರ್ಷದಿಂದ ನಡೀತಾ ಇದೆ. ಅವರು ದೇವಸ್ಥಾನ ಮಾಮೂಲಿ ಇತ್ತು, ಹೊಸ ದೇವಸ್ಥಾನ ಮಾಡಿದಾಗ ಒಂದು ಸ್ವಲ್ಪ ಹಿಂದ್ಗಡೆ ಜಾಗ ತೊಗೊಂಡಾಗ ನಮಗೂ ಅವ್ರಿಗೂ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿದ್ದು ನಿಜ. ಬಟ್ ಈಗೇನು ಕ್ಲಿಯರ್ ಆಗುತ್ತೆ. ನಮ್ಮ ಮಠದವರು ಸಹ ಜಾಗ ಬಿಡೋದಕ್ಕೆ ಎಲ್ಲರೂ ಒಪ್ಕೋತಾರೆ. ಒಟ್ಟಾರೆ ಈ ದೇವಸ್ಥಾನದ ಗೋಪುರದಿಂದ ಬರ್ತಾ ಇರೋ ನಿಗೂಢ ಶಬ್ದ ಏನು ಅನ್ನೋದು ಇಲ್ಲಿವರೆಗೂ ತಿಳಿದು ಬಂದಿಲ್ಲ. ಈ ನಿಗೂಢ ಶಬ್ದ ಕೇಳೋಕೆ ಪ್ರತಿನಿತ್ಯ ಜನ ದೇವಾಲಯದ ಬಳಿ ಬರ್ತಾ ಇದ್ದು ನಿಗೂಢ ಶಬ್ದವನ್ನ ಕೇಳಿ ಆತಂಕ ವ್ಯಕ್ತಪಡಿಸುತ್ತಿದ್ದಾರೆ. ಆದರೆ ಇದು ಮೂಢನಂಬಿಕೆಯೋ ಅಥವಾ ನಿಜವಾಗಿಯೂ ಈ ತೆರನಾದ ಶಬ್ದ ಬರ್ತಾ ಇದೆಯಾ ಅನ್ನೋದು ಖಚಿತವಾಗಿ ಯಾರೂ ಹೇಳುವಂತಿಲ್ಲ.